ಕುಮಾರಸ್ವಾಮಿ ಒಂದು ಅಲಿಗೇಷನ್ ಮಾಡಿದರೆ ರಾಜ್ಯಪಾಲರು ರಾಷ್ಟ್ರಪತಿಗಳ ಅಂಕಿತ ರೀತಿ ನಡ್ಕೋತಾರೆ ಹಿಂದೆ ಹೇಳಿದ್ರಿ, ರಾಷ್ಟ್ರಪತಿಗಳು ರಾಜ್ಯಪಾಲರು ನಡ್ಕೋತಾರೆ ಹಿಂದೆ ಹೇಳಿದ್ರಿ, ಈಗ ಉಲ್ಟಾ ಹೇಳ್ತಾ ಇದಾರೆ. ಇದು ಡಬಲ್ ಸ್ಟ್ಯಾಂಡರ್ಡ್, ಏನು ರಾಜ್ಯಪಾಲರು ರಾಷ್ಟ್ರಪತಿ ಹೇಳಿದ್ರೆ ನಡ್ಕೊಳ್ತಾರೆ, ರಾಷ್ಟ್ರಪತಿ ರಾಜ್ಯಪಾಲರು ಯಾವ್ದು ರಾಜಕಾರಣ ಮಾಡಲ್ಲ ಅಂತ ಎಲ್ಲಿ ಹೇಳಿದ್ರು? ನೀವು ಸಿ ಕುಮಾರಸ್ವಾಮಿ ಬರೀ ಸುಳ್ಳು ಹೇಳೋದು, ಅವ್ರಿಗೆಲ್ಲ ಉತ್ತರ ಕೊಡೋದು, ಎಲ್ಲಕ್ಕೂ ಉತ್ತರ ಕೊಡಕ್ ಹೋಗಲ್ಲ. ಅದನ್ನೇ ಹೇಳಿದ್ರೆ ತರ ಕುಮಾರಸ್ವಾಮಿ ಹೇಳದಕ್ಕೆ ಉತ್ತರ ಕೊಡಬೇಕು ಅಂತ ಎಲ್ಲಿದೆ? ಎಲ್ಲಿ ಎಲ್ಲಿದೆ? ಎಲ್ಲಿ ಕೊಡ್ಲೇಬೇಕು ಅಂತ ಎಲ್ಲಿದೆ? ನಾ ಕೊಡಲ್ಲ ಇದಕ್ಕೆ. ಕುಮಾರಸ್ವಾಮಿ ಉತ್ತರ ಈ ವಿಚಾರದಲ್ಲಿ ಕೊಡಲ್ಲ. ಅವರ ಪಾರ್ಟಿನಲ್ಲಿ ಬಹಳಷ್ಟು ಜನ ಭ್ರಷ್ಟಾಚಾರಿಗಳಿದ್ದಾರೆ, ಅದ್ರ ಬಗ್ಗೆ ಮೊದಲು ಶುರು ಮಾಡಲಿ. ಭ್ರಷ್ಟಾಚಾರಿಗಳಿದ್ದಾರಲ್ಲ ಅವ್ರ ಮನೆ ಅವರ ಇದರಲ್ಲಿ. ಈಗ ನರೇಂದ್ರ ಮೋದಿಯವರು ಹಿಂಬನ್ಬರ್ಗ್ ಬಗ್ಗೆ ಯಾಕೆ ಮಾತಾಡಲ್ಲ? ಮಣಿಪುರದ ಬಗ್ಗೆ ಯಾಕೆ ಮಾತಾಡಲ್ಲ? ಯಾಕೆ ಮಣಿಪುರಕ್ಕೆ ಹೋಗಿಲ್ಲ? ಯಾಕೆ ನೀವು ಹೋಗಿಲ್ಲ? ಹಿಂಬನ್ಬರ್ಗ್ಗೆ ರಾಹುಲ್ ಗಾಂಧಿ ಅವರು ರೈಸ್ ಮಾಡಿದ್ರು, ಅದ್ರ ಬಗ್ಗೆ ಯಾಕೆ ಮಾತಾಡಲ್ಲ? ಅಲ್ಲ, ನಿನ್ನೆ ಕೆಡಿಪಿ ಔಟ್ಪುಟ್ ಏನು ಅಂತ ಪ್ರಶ್ನೆ ಮಾಡಿದಾರೆ. ಕೆಡಿಪಿ ಔಟ್ಪುಟ್ ಏನು ಅಂತ ಪ್ರಶ್ನೆ ಮಾಡಿದ್ದಾರೆ. ಅದ್ರ ಔಟ್ಪುಟ್ ಏನು? ಏನ್ ಔಟ್ಪುಟ್? ನಿಮ್ಗೆ ಹೇಳದ್ನಲ್ಲ, ಉತ್ತರ ಕೊಡಲ್ಲ ಅಂದಲ್ಲ ನಾನು. ಇದಕ್ಕೆ ಉತ್ತರ ಕೊಡಲ್ಲ, ಔಟ್ಪುಟ್ ಏನು ಅಂತ ಕೇಳಿದ್ರೆ ಏನ್ ಹೇಳ್ತಲ್ಲ ಔಟ್ಪುಟ್ ಏನು ಅಂತ. ನಿನ್ನೆ ನಿಮ್ ಕೆಲ ಪ್ರಶ್ನೆ ಅವ್ರಿಗೆಲ್ಲ ಹೇಳಿದೀನಲ್ಲ, ಅದೇ ಔಟ್ಪುಟ್.